ಹಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಸಾಕಷ್ಟು ಹುಡುಗರಿಗೆ ಕಾದು ಕುಂತಿದ್ದಾರೆ ಫ್ರೆಂಡ್ಸ್. ನಾನು ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಡೇಟ್ ಯಾವಾಗ ಬರುತ್ತೆ, ಸಾಕಷ್ಟು ಹುಡುಗರು ಕೂಡ ಕಾದು ಕುಂತಿದ್ದಾರೆ ಫ್ರೆಂಡ್ಸ್. ಅಂದರೆ ಎಕ್ಸಾಮ್ ಬರೋಂಥ ಎಲ್ಲ ವಿದ್ಯಾರ್ಥಿಗಳು ಕಂಗ್ರಾಚುಲೇಷನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಸಲ ಎಲ್ಲ ಹುಡುಗರು ಕೂಡ ಪಾಸ್ ಆಗಲಿ ಫ್ರೆಂಡ್ಸ್. ಅಂದರೆ ಸಾಕಷ್ಟು ಹುಡುಗರು ಕೂಡ ಎಕ್ಸಾಮ್ ಬರೋ ಕುಂತಿದ್ದಾರೆ ಫ್ರೆಂಡ್ಸ್. ಯಾವಾಗ ಬರುತ್ತೆ ಸೆಕೆಂಡ್ ಪಿ ಯು ಸಿ ಡೇಟು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಾಕಷ್ಟು ಹುಡುಗರು ಕಾದು ಕುಂತಿದ್ದಾರೆ. ನಾನು ಈ ವಿಡಿಯೋ ತಿಳಿಸ್ಕೊಡ್ತೀನಿ ಯಾವಾಗ ಬರ್ಬೋದು ಒಂದು ಅಂದಾಜಿನ ಪ್ರಕಾರಮಿಗೆ ಯಾವಾಗ ಬರ್ಬೋದು ಅಂತ ನನಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೂಡ ತಗೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಕೂಡ ತಗೊಂಡು ವಾಚ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮಗೆ ಮಾಹಿತಿ ಬಂದ ಪ್ರಕಾರ ನಮಗೆ ಯಾವಾಗ ಬರುತ್ತೆ, ಯಾವ ತಿಂಗಳಲ್ಲಿ ಬರುತ್ತೆ ಅಂದರೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅಂದರೆ ನಮ್ಮ ಮಾಹಿತಿ ಬಂದ ಪ್ರಕಾರ ಫ್ರೆಂಡ್ಸ್, ಅಂದರೆ ಯಾವಾಗ ಬರ್ಬೋದು ಒಂದು ಅಂದಾಜಿನ ಮೇಲೆ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ಯಾವಾಗ ಬರ್ಬೋದು ಅಂದರೆ ನಿಮ್ಗೆ ಅಂದಾಜಿನ ಮೇಲೆ ಹೇಳ್ತೀನಿ. ಆದರೆ ನಿಖರವಾಗಿ ಹೇಳಕ್ಕೆ ಫ್ರೆಂಡ್ಸ್, ಅಂದರೆ ಈ ತಿಂಗಳಲ್ಲಿ ಬರುತ್ತೆ ಅಂದರೆ ಈ ವಾರದಲ್ಲಿ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ಯಾವ ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಅಂದರೆ ಮುಂದಿನ ತಿಂಗಳು ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಅಬ್ಸರ್ವ್ ಕೂಡ ಮಾಡ್ಬೋದು, ನಿಮಗೆ ಇಲ್ಲಿ ಮೇಲೆ ಕಡೆ ಹಾಕ್ತಾನೆ ಫ್ರೆಂಡ್ಸ್, ಸ್ಕ್ರೀನ್ ಕಡೆ ಹಾಕ್ತಾನೆ ನೋಡಿ ಇದಕ್ಕೆ ಅಬ್ಸರ್ವ್ ಕೂಡ ಮಾಡ್ಬೋದು ಯಾವಾಗ ಬರುತ್ತೆ ಒಂದು ಆರ್ಟಿಕಲ್ ಬುಕ್ ಅದರ ತೋರಿಸ್ತಾನೆ ಫ್ರೆಂಡ್ಸ್. ಯಾವಾಗ ಬರುವುದು ಆರ್ಟಿಕಲ್ ವ್ಯೂಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇರ್ಬೋದು ಈ ಹಾಕಿದ್ದೀನಿ ಫ್ರೆಂಡ್ಸ್. ಫೋಟೋ ಕೂಡ ಹಾಕಿ ನೋಡ್ಬೋದು ಫ್ರೆಂಡ್ಸ್, ಅಬ್ಸರ್ವ್ ಕೂಡ ಮಾಡಿ ಇಲ್ಲಿ ನೋಡಿ ಅಬ್ಸರ್ವ್ ಕೂಡ ಮಾಡ್ಬೋದು. ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಎಕ್ಸಾಮ್ ರಿಸಲ್ಟು ಮೇ ತಿಂಗಳಲ್ಲಿ ಮೊದಲನೇ ವಾರ ಬರುತ್ತೆ ಸಾಧ್ಯ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಾಕಷ್ಟು ಹುಡುಗರು ಕಡೆ ಕಾದು ಕುಂದಿರ ಫ್ರೆಂಡ್ಸ್, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಸಾಕಷ್ಟು ಎಕ್ಸಾಮ್ ಬರೋಂಥ ಎಲ್ಲ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಇದ್ರೆ ಯಾವಾಗ ಬರುತ್ತೆ ಅಂದರೆ ಸಾಕಷ್ಟು ಹುಡುಗರು ಕಾದು ಕುಂದಿದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಸಾಕಷ್ಟು ಹುಡುಗರು ಕೂಡ ಈಗ ಅನ್ಕೊಂಡಿರಿ ಫ್ರೆಂಡ್ಸ್, ಅಂದರೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತಾ ಸಾಕಷ್ಟು ಹುಡುಗರು ಕೂಡ ಅನ್ಕೊಂಡಿರಿ ಫ್ರೆಂಡ್ಸ್. ಅಂದರೆ ಇಲ್ಲ ಫ್ರೆಂಡ್ಸ್, ಅಂದರೆ ಏಪ್ರಿಲ್ ತಿಂಗಳಲ್ಲಿ ಬರಲ್ಲ ಫ್ರೆಂಡ್ಸ್. ಅಂದರೆ ಮೌಲ್ಯಮಾಪನ ವ್ಯಾಲ್ಯುವೇಷನ್ ಇಡಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಪರೀಕ್ಷೆ ಬರೋಂಥ ಎಲ್ಲ ವ್ಯಾಲ್ಯುವೇಷನ್ ಇಡಬೇಕಾಗುತ್ತೆ ಫ್ರೆಂಡ್ಸ್. ವ್ಯಾಲ್ಯುವೇಷನ್ ಮುಗಿದ ತಕ್ಷಣವೇ ನಿಮ್ಮ ಪರೀಕ್ಷೆ ಏನಂದರೆ ಅದನ್ನು ಪ್ರಕಟಣೆ ಮಾಡಲಾಗುತ್ತೆ ಫ್ರೆಂಡ್ಸ್. ಅಂದರೆ ಮೇ ತಿಂಗಳೇ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ನಿಖರವಾಗಿ ಹೇಳ್ಕೊಳ್ಳ ಫ್ರೆಂಡ್ಸ್, ಮೊದಲನೇ ವಾರ ಆಗಿರ್ಬೋದು, ಎರಡನೇ ವಾರ ಆಗಿರ್ಬೋದು ಫ್ರೆಂಡ್ಸ್. ಬಟ್ ಮೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಮಗೆ ಮಾಹಿತಿ ಬಂದ ಪ್ರಕಾರ ನಮಗೆ ಹೇಳ್ತಾ ಇದೆ ಫ್ರೆಂಡ್ಸ್. ಅಂದರೆ ಒಂದು ಆರ್ಟಿಕಲ್ ಪ್ರಕಾರ ನೋಡ್ಬೋದು, ಅದು ಅಬ್ಸರ್ವ್ ಕೂಡ ಮಾಡ್ಬೋದು. ಅಂದರೆ ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಂದರೆ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಬರೋಂಥ ಅಂದರೆ ಎಕ್ಸಾಮ್ ಬರುತ್ತಾರೆ, ಎಕ್ಸಾಮ್ ಪರೀಕ್ಷೆಯನ್ನು ಎಲ್ಲ ವ್ಯಾಲ್ಯುವೇಷನ್ ಮಾಡಲಾಗುತ್ತೆ ಫ್ರೆಂಡ್ಸ್. ವ್ಯಾಲ್ಯುವೇಷನ್ ಆದ ತಕ್ಷಣವೇ ನಿಮಗೆ ಎಕ್ಸಾಮ್ ಬಿಡಲಾಗುತ್ತೆ ಫ್ರೆಂಡ್ಸ್.